ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ 71ರಿಂದ 80ರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ. ನಖನಾಮೋದ್ಯೋತೈ ನವನಲಿನರಾಗಂ ವಿಹಸತಾಂ ಕರಾಣಾಂತೆ ಕಾಂತಿಂ ಕಥಯ ಕಥಯಾಮ ಕಥಮುಮೆ ಕಯಚಿದ್ವಾಸಾಮ್ಯಂ ಭಜತು ಕಲಯ ಹಂತ ಕಮಲಂ ಯದಿ ಕ್ರೀಡಲಕ್ಷ್ಮೀ ಚರಣತಲಲಾಕ್ಷ ರಸಚಣಂ. ಹೇ ಉಮೆ, ಉಗುರುಗಳ ಪ್ರಭೆಯಿಂದ ಆಗತಾನೆ ಅರಳಿದ ಕೆಂದಾವರೆಯ ಕೆಂಪನ್ನು ಪರಿಹಾಸ ಮಾಡುವ ನಿನ್ನ 4 ಮುಂಗೈಗಳ ಕಾಂತಿಯನ್ನು ಹೇಗೆ ತಾನೇ ಬಣ್ಣಿಸೇವು ಹೇಳು. ಕಮಲವು ತನ್ನಲ್ಲಿ ಕ್ರೀಡಿಸುತ್ತಿರುವ ಲಕ್ಷ್ಮಿಯ ಅಂಗಾಲಿನಲ್ಲಿರುವ ಅರಗಿನ ರಸದಿಂದ ಹೋಲಿಕೆಯನ್ನು ಹೊಂದಬಹುದೆಂದು ಭಾವಿಸುತ್ತೇನೆ. ಸಮಂ ದೇವಿ ಸ್ಕಂದ ದ್ವಿಪವದನ ಪೀತಂ ಸ್ತನಯುಗಂ ತವೇದಂ ನ ಖೇದಂ ಹರತು ಸತತಂ ಪ್ರಸ್ನುತಮುಖಂ ಯದಾ ಲೋಕ್ಯ ಶಂಕಾತ್ ಕುಲಿತ ಹೃದಯೋ ಹಾಸಜನಕ ಸ್ವಕುಂಭೋ ಹೇರಂಭ ಪರಿಮೃಶತಿ ಹಸ್ತೇನ ಝಟಿತಿ. ಹೇ ತಾಯೇ, ಕುಮಾರನು ಗಣಪತಿಯು ಏಕಕಾಲದಲ್ಲಿ ಪಾನ ಮಾಡಿದಂಥ ಹಾಲು ಹರಿಯುತ್ತಿರುವ ತೊಟ್ಟುಗಳುಳ್ಳ ನಿನ್ನ ಸ್ತನದ್ವಯವು ಯಾವ ಸ್ತನಮಂಡಲವನ್ನು ನೋಡಿ ಪಾರ್ವತಿಯು ತನ್ನ ಕುಂಭಸ್ಥಳಗಳನ್ನು ಅಪಹರಿಸಿದಳೋ ಎಂಬ ಭ್ರಾಂತಿಯಿಂದ ವ್ಯಾಕುಲವಾದ ಮನಸ್ಸುಳ್ಳ ಗಣಪತಿಯು ತಂದೆ ತಾಯಿಗಳಿಗೆ ನಗೆಯನ್ನುಂಟು ಮಾಡಿದನು. ತನ್ನ ಕೈಗಳಿಂದ ಕುಂಭಗಳೆರಡನ್ನು ತಡವರಿಸಿ ನೋಡಿಕೊಂಡನು. ಅಂತಹ ನಿನ್ನ ಸ್ತನದ್ವಯವು ನಮ್ಮ ದುಃಖಗಳನ್ನು ಯಾವಾಗಲೂ ಪರಿಹರಿಸಲಿ. ಅಮೂತೆ ವಕ್ಷೋಜೌ ಅಮೃತರಸಮಾಣಿಕ್ಯ ಕುತುಪೌ ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿನಃ ಪಿಬಂತೌ ತೌ ಯಸ್ಮಾತ್ ಅವಿದಿತವಧೂ ಸಂಗರಸಿಕೌ ಕುಮಾರವದ್ಯಾಪಿ ದ್ವಿರದವದನ ಕ್ರೌಂಚದಲನೌ. ಹಿಮವಂತನ ವಂಶಕ್ಕೆ ಪತಾಕೆಯಂತೆ ಇರುವವಳೆ, ನಿನ್ನ ಸ್ತನಗಳೆರಡೂ ಅಮೃತ ರಸದಿಂದ ತುಂಬಿದ ಮಾಣಿಕ್ಯದ ಬಿಂದಿಗೆಗಳು. ಈ ವಿಷಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಸಂದೇಹವೂ ಇಲ್ಲ. ಏಕೆಂದರೆ ಆ ಸ್ತನ್ಯಪಾನ ಮಾಡಿದ ಷಣ್ಮುಖ ವಿಘ್ನೇಶ್ವರರಿಬ್ಬರು ಸ್ತ್ರೀ ಸಂಘದ ಸವಿಯನ್ನು ಅರಿಯದವರಾಗಿ ಈಗಲೂ ಕುಮಾರರಾಗಿಯೇ ಇದ್ದಾರೆ. ವಹತ್ಯಂಬ ಸ್ತಂಭೆ ರಾಮ ಧನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾ ಮುಕ್ತಾ ಮಣಿಭಿರಮಲಾಂ ಹಾರಲತಿಕಾಂ ಕುಚ ಭೋಗೋ ಬಿಂಬಾಧರ ರುಚಿಭಿರಂತ ಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಂ ಕೀರ್ತಿಮಿವತೆ. ಹೇ ಅಂಬಾ, ಗಜಾಸುರನ ಕುಂಭಸ್ಥಳಗಳಲ್ಲಿ ಹುಟ್ಟಿದ ಮುತ್ತಿನ ಮಣಿಗಳಿಂದ ಖಚಿತವಾದ ಶುದ್ಧವಾದ ಹಾರಲತಿಕೆಯು ತೊಂಡೆಯ ಹಣ್ಣಿನಂತಿರುವ ನಿನ್ನ ಕೆಂದುಟಿಯ ಕಾಂತಿಗಿಂದ ಕೆಂಪಾಗಿ ತ್ರಿಪುರಾಂತಕನ ಪ್ರತಾಪಯುಕ್ತವಾದ ಕೀರ್ತಿಯೋ ಎಂಬಂತೆ ನಿನ್ನ ಕುಚಸ್ಥಳದಲ್ಲಿ ಕಂಗೊಳಿಸಿದೆ. ಏಕೆಂದರೆ ಇಲ್ಲಿ ಪ್ರತಾಪವು ರಕ್ತವರ್ಣವೆಂದು ಕೀರ್ತಿಯು ಶ್ವೇತವರ್ಣವೆಂದು ಮಹಾಕವಿಗಳು ವರ್ಣಿಸಿರುತ್ತಾರೆ. ತವ ಸ್ತನ್ಯಂ ಮನ್ಯೆ ಧರಣಿಧರ ಕನ್ಯೆ ಹೃದಯತಃ ಪಯಃ ಪಾರಾವಾರಃ ಪರಿವಹತಿ ಸಾರಸ್ವತಮಿವ ದಯಾವತ್ಯಾ ದತ್ತಂ ದ್ರವಿಡ ಶಿಶುರಾಸ್ವಾದ್ಯ ತವ ಯತ್ ಕವೀನಾಂ ಪ್ರೌಢಾನಾಂ ಅಜನಿಕಮನೀಯ ಕವಯಿತ. ಹಿಮವಂತನ ಮಗಳೇ, ನಿನ್ನ ಸ್ತನ್ಯವನ್ನು ನಿನ್ನ ಎದೆಯಿಂದ ಹುಟ್ಟಿದ ಕ್ಷೀರ ಸಮುದ್ರವು ಸರಸ್ವತಿಯ ರೂಪದಿಂದ ಹರಿಯುತ್ತಿರುವುದು ಎಂದು ತಿಳಿದೇನು. ಏಕೆಂದರೆ
ದಯಾವತಿಯಾದ ನಿನ್ನಿಂದ ಕೊಡಲ್ಪಟ್ಟ ಮೊಲೆ ಹಾಲನ್ನು ಕುಡಿದು ಈ ಸ್ತೋತ್ರವನ್ನು ರಚಿಸಿದ ದ್ರವಿಡ ಶಿಶುವು ಪ್ರೌಢ ಕವೀಶ್ವರರ ಮಧ್ಯದಲ್ಲಿ ಕಮನೀಯನಾದ ಕವಿಯಾದನು. ಹರ ಕ್ರೋಧಜ್ವಾಲಾವಲಿಭಿಃ ಅವಲೀಢೇನ ವಪುಷ ಗಭೀರೆ ತೇನಾಭಿ ಸರಸಿ ಕೃತಸಂಗೋ ಮನಸಿಜಃ ಸಮುತ್ತಸ್ಥೌ ತಸ್ಮಾದ್ ಅಚಲತನಯೇ ಧೂಮಲತಿಕ ಜನಸ್ತಾಂ ಜಾನೀತೆ ತವ ಜನನಿ ರೋಮಾ ವಲಿರಿತಿ. ಹೇ ಪರ್ವತ ರಾಜಕುಮಾರಿ, ಹರನ ಕೋಪಾಗ್ನಿ ಜ್ವಾಲೆಗಳಿಂದ ಆವರಿಸಲ್ಪಟ್ಟ ಶರೀರವುಳ್ಳ ಮನ್ಮಥನು ಆಳವಾದ ನಿನ್ನ ನಾಭಿ ಎಂಬ ಸರಸ್ಸಿನಲ್ಲಿ ಮುಳುಗಿದನು. ಅದರಿಂದ ಎದ್ದಿತು ಹೊಗೆಯ ಬಳ್ಳಿ. ಹೇ ತಾಯಿ, ಆ ಹೊಗೆಯ ಬಳ್ಳಿಯನ್ನೇ ಲೋಕವು ರೋಮರಾಜಿ ಎಂದು ತಿಳಿಯುವುದು. ಇದನ್ನೇ ಇಲ್ಲಿ ಶ್ರೀದೇವಿಯ ರೋಮಾವಳಿಯನ್ನು ಧೂಮರೇಖೆ ಎಂದು ಉತ್ಪ್ರೇಕ್ಷಿಸಿದೆ. ಯದೇ ತತ್ಕಾಲಿಂದಿ ತನುತರತರಂಗಾಕೃತಿ ಶಿವೆ ಕೃಷೇ ಮಧ್ಯೆ ಕಿಂಚಿಜ್ಜನನಿ ತವ ಯದ್ಭಾತಿ ಸುಧಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋರಂತರಗತಂ ತನೂಭೂತಂ ವ್ಯೋಮ ಪ್ರವಿಶ ದಿವನಾಭಿಂ ಕುಹರಿಣೀಂ. ಹೇ ಶಿವೆ, ಹೇ ಜನನಿ, ಕೃಶವಾದ ನಿನ್ನ ನಡುವಿನಲ್ಲಿ ಯಮುನಾ ನದಿಯ ಅತಿ ಚಿಕ್ಕದಾದ ತರಂಗಾಕೃತಿಯುಳ್ಳ ಯಾವ ಈ ರೋಮಾವಲಿ ರೂಪವಿರುವುದೋ ಅದು ವಿದುಷರಿಗೆ ಕುಚ ಕಲಶಗಳ ನಡುವೆ ಇರುವ ನೀಲಾಕಾಶವು ಅವುಗಳ ಪರಸ್ಪರ ಮರ್ದನದಿಂದ ಸಣ್ಣದಾಗಿ ಬೆಲವುಳ್ಳ ನಾಭಿಯನ್ನು ಪ್ರವೇಶಿಸಿದಂತೆ ಪ್ರಕಾಶಿಸುತ್ತದೆ. ಇಲ್ಲಿ ಶ್ರೀದೇವಿಯ ರೋಮಾವಳಿಯನ್ನು ಗಗನ ತಿಲಕೆ ಎಂದು ಉತ್ಪ್ರೇಕ್ಷಿಸಿದೆ. ಸ್ಥಿರೋ ಗಂಗಾವರ್ತಃ ಸ್ತನಮುಕುಲ ರೋಮಾವಲಿಲತಾ ಕಲಾವಾಲಂ ಕುಂಡಂ ಕುಸುಮಶರತೇಜೋ ಹುತಭುಜಃ ರತೇರ್ಲೀಲಾಗಾರಂ ಕಿಮಪಿ ತವ ನಾಭಿಗಿರಿಸುತೆ ಬಿಲದ್ವಾರಂ ಸಿದ್ಧೆ ಗಿರಿಶನಯನಾನಾಂ ವಿಜಯತೆ. ಹೇ ಗಿರಿಸುತೆ, ನಿನ್ನ ನಾಭಿಯ ಗಂಗಾ ಪ್ರವಾಹದಲ್ಲಿರುವ ನಿಶ್ಚಲವಾದ ಸುಳಿಯಂತೆಯೂ ಸ್ತನಗಳೆಂಬ ಮೊಗ್ಗುಗಳಿಗೆ ಆಧಾರವಾದ ರೋಮಾವಳಿ ಎಂಬ ಲತಾ ರೇಖೆಗೆ ಪಾತೆಯಂತೆಯೂ ಮನ್ಮಥನ ತೇಜಸ್ಸೆಂಬ ಅಗ್ನಿಗೆ ಹೋಮಕುಂಡದಂತೆಯೂ ರತೀದೇವಿಯ ವಿಲಾಸ ಗ್ರಹದಂತೆಯೂ ಸದಾಶಿವನ ಕಣ್ಣುಗಳಿಗೆ ತಪಸ್ಸಿದ್ಧಿಯ ಗುಹಾದ್ವಾರದಂತೆಯೂ ನಿನ್ನ ನಾಭಿಯನ್ನು ವರ್ಣಿಸಲು ಅಶಕ್ಯವಾಗಿ ಒಪ್ಪುತ್ತಿದೆ, ಶೋಭಿಸುತ್ತಿದೆ. ನಿಸರ್ಗ ಕ್ಷೀಣಸ್ಯ ಸ್ತನತಟಭರೇಣ ಕ್ಲಮಜುಷೋ ನಮನ್ಮೂರ್ತೆ ನಾರೀತಿಲಕ ಶನಕೈ ಸೃಟ್ಯತ ಇವ ಚಿರಂತೆ ಮಧ್ಯಸ್ಯ ತ್ರುಟಿತತಟನೀತೀರತರುಣ ಸಮವಸ್ಥಾಸ್ಥೇಮ್ನೋ ಭವತು ಕುಶಲಂ ಶೈಲತನಯೇ. ಹೇ ನಾರಿ ತಿಲಕ ಶೈಲತನಯೇ, ಸಹಜವಾಗಿಯೇ ಕ್ಷೀಣವಾಗಿರುವ ಸ್ತನಗಳ ಭಾರದಿಂದ ಶ್ರಮವನ್ನು ಹೊಂದಿ ಬಾಗಿ ಬಳಕುತ್ತಿರುವುದರಿಂದ ಯಾವಾಗ ಮೆಲ್ಲಗೆ ಮುರಿದು ಹೋಗುವುದೋ ಎಂಬಂತಿರುವ ಬೀಳುವಂಥ ನದಿ ದಡದಲ್ಲಿರುವ ಮರಕ್ಕೆ ಸಮಾನವಾದ ಅವಸ್ಥೆಯುಳ್ಳ ನಿನ್ನ ನಡುವಿಗೆ ಚಿರಕಾಲ ಕ್ಷೇಮವಾಗಲಿ. ಕುಚೌ ಸದ್ಯ ಸ್ವೇದ್ಯ ತಟಘಟಿತಕೂರ್ಪಾಸಭಿದುರೌ ಕಷಂತೌ ದೂರ್ಮೂಲೆ ಕನಕಕಲಶಾಭೋ ಕಲಯತ ತವ ತ್ರಾತುಂ ಭಂಗಾದ್ ಅಲಮಿತಿ ವಲಗ್ನಂ ತನುಭುವ ತ್ರಿಧನದ್ಧಂ ದೇವಿ ತ್ರಿವಲಿಲವಲಿ ವಲ್ಲಿಭಿರಿವ.
ಹೇ ದೇವಿ, ಪ್ರತಿ ಕ್ಷಣವೂ ನಿನ್ನ ಪ್ರಾಣೇಶ್ವರನಾದ ಸದಾಶಿವನ ಧ್ಯಾನದಿಂದ ಬೆವರು ಹತ್ತಿದ ಸ್ತನ ಪಾರ್ಶ್ವಗಳಲ್ಲಿ ತೊಟ್ಟುಕೊಂಡಿರುವ ಕುಪ್ಪಸವನ್ನು ಹರಿಯುತ್ತಿರುವ ಕಂಕುಳುಗಳನ್ನು ತಿಕ್ಕುತ್ತಿರುವ ಕನಕ ಕಲಶಗಳಂತೆ ಹೊಳೆಯುತ್ತಿರುವ ನಿನ್ನ ಸ್ತನಮಂಡಲವನ್ನು ನಿರ್ಮಿಸಿರುವ ಮನ್ಮಥನು ಸ್ತನ ಭಾರದಿಂದ ನಡುವು ಮುರಿದು ಕೆಳಗೆ ಬೀಳದಿರಲಿ ಎಂದು ಲವಲಿ ಎಂಬ ಹೆಸರಿನ ಬಿಳಿಯ ಬಳ್ಳಿಯಿಂದ 3 ಕಟ್ಟುಗಳನ್ನು ಬಿಗಿಸಿರುವನೋ ಎಂಬಂತೆ ಕಿಬ್ಬೊಟ್ಟೆಯ ಮೇಲಿರುವ ಒಲಿತ್ರಯವು ಕಂಗೊಳಿಸುತ್ತಿದೆ. ನಮಸ್ತೆ ಶಾರದೆ ದೇವಿ, ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ, ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.